Welcome students to the electronics theory session. Till last session we have discussed the classification of amplifiers. Let us start our discussion from the concept of working of amplifiers. Concept of working of amplifiers in the ivatha discussion na start maana aitala. So before starting explaining, let us draw the block diagrammic representation of amplifier. Here I draw the block diagram of amplifier. For this amplifier we connect a input signal source. Since it is a AC source, I have written a sine wave symbol here, and I'll name it as VIN. VIN stands for input voltage. Here an input current flows through the amplifier, which is named as IIN. This IN is written in the subscript, okay. Now let me draw an output impedance here. Let it be RL, load resistance, and same load resistance is the output impedance. Therefore, I am writing RL here and Z naught here. Here in the amplifier region, in the input of amplifier, let me write ZIN. ZIN means input impedance. In case of the basic amplifiers, we consider input impedance is low and output impedance is high. Let me write low input impedance. And here let me write high output impedance. In case of basic amplifiers, always input impedance is low when compared to output impedance. Here in this case, the input current and output current is almost equal. Idu eradu almost equal irutte athava that output current might be very small, ivereder madhe thumba kadame difference irutte, idru kuda negligible difference. There is a negligible difference between input and output current. Therefore, we consider IIN is approximately equal to I naught. Idu I naught jaasti antu iralla, idru idikkinta salpa kadame irutte antane ankolana, but eradu approximately equal ide. So aita, so hagagi ile enagide, while input current flowing through the amplifier circuit, it passes through the low impedance circuit alli pass agutte. Hagagi the product of input current and the low input impedance gives us the input voltage, that is VIN is equal to IIN into ZIN agirutte. ಗೊತ್ತಾಯ್ತಲ್ಲ. ನೆಕ್ಸ್ಟ್, ಇಫ್ ಯು ಕಮ್ ಟು ಔಟ್ಪುಟ್ ನೆಟ್ವರ್ಕ್, ದ ಸೇಮ್ ಇನ್ಪುಟ್ ಕರೆಂಟ್ ಆಫ್ಟರ್ ಪಾಸಿಂಗ್ ಥ್ರೂ ದ ಆಂಪ್ಲಿಫೈಯರ್ ಆರ್ ವೈಲ್ ಪಾಸಿಂಗ್ ಥ್ರೂ ದ ಆಂಪ್ಲಿಫೈಯರ್, ಇಟ್ ಪಾಸಸ್ ಥ್ರೂ ಹೈ ಇಂಪಡೆನ್ಸ್ ರೀಜನ್ ಅಲ್ಲಿ ಪಾಸ್ ಆಗುತ್ತೆ. ಸೊ ವೈಲ್ ಪಾಸಿಂಗ್ ಥ್ರೂ ದ ಹೈ ಇಂಪಡೆನ್ಸ್ ರೀಜನ್, ದ ಔಟ್ಪುಟ್ ಬಿಕಮ್ಸ್ ವಿ ನಾಟ್. ಔಟ್ಪುಟ್ ವೋಲ್ಟೇಜ್ ವಿ ನಾಟ್ ಬಿಕಮ್ಸ್ ದ ಪ್ರಾಡಕ್ಟ್ ಆಫ್ ಔಟ್ಪುಟ್ ಕರೆಂಟ್ and the high output impedance, that is V naught is equal to I naught into Z naught. Nodi, input current and output current are almost equal, but while passing through the input network, input current passes through the low impedance region, whereas output current passes through the high input region. So high output impedance region. So nodi, illi output impedance jaasti ide, illi output impedance kadame ide. So hagagi their product of impedance and current in the input region, product of input impedance and input current becomes input voltage VIN. Here the product of output current and output impedance becomes
V naught, that is output voltage. Current same ide, input voltage eradu, input current, output current value same ide, adre input impedance, output impedance gala madhyadalli variation ide. Input impedance kadame ide, output impedance value jaasti ide. Hagagi ee product enide VIN, value of VIN becomes lesser when value of VIN is lesser when compared to V naught. So hagagi enagirutte andre, now low input voltage na illi apply madidre namage output alli baruvaga adu amplify aagi namage bartade. Yake antandre, because of the output impedance, higher output impedance. Output impedance jaasti irodrinda nanage output alli voltage amplify aagi bartade. We can observe one more thing. In this circuit, I have not shown any biasing voltage because our intention is to show the amplification, actual amplification. So, hagagi, we have not represented any biasing voltage here. So, this is the concept, basic concept of working of amplifier. In case of, remember, in case of basic amplifiers, input impedance value is less when compared to output impedance. Idu especially voltage amplifier galalli ithara irutade. Voltage amplifier galalli enagirutade, input impedance value output impedance value ginta kadame irutade. Aga namage current input matte output current same idru saha output impedance enagira output current ena output voltage enagirutte amplify aagi namage sigutade. Output voltage amplify aagi output alli namage sigutte, aitha. So let us see a numerical numerical illustration of this concept. This concept is the numerical illustration na nodana. So a numerical illustration na nodlike, let us consider a CB amplifier. Yake CB amplifier na tagolta idivi anta andre, ee concept explain madlike nane en anta helide, now we'll assume madkondvi, one assumption na tagondvi, yen anta andre input current matte output current eradu equal ide anta assumption madkondvi. Input current matte output current equal baruvantadu yavudralli anta andre, common base amplifier alli input matte output current gala madhyada difference enagirutte tumba kadame irutte, eradu almost equal irutte matte alli voltage amplification tumba chenagagutte. Hagagi naven maartta idivi antandre illi ee particular case alli CB amplifier na consider maartivi. Let me take the CB amplifier. CB amplifier alli enagirutte antandre ee tara irutte. So let it be the CB amplifier. So ee tara CB amplifier na baritini. So in case of CB amplifier, input is fed to emitter. Input current means emitter current, output current means collector current. Base is grounded or it is shared between input and output regions. Input matte output region gala madhyadalli adu share agirutte. So ig nortta hogana, input voltage est ittukollana illi anta andre, say the value of input voltage is 25 millivolts. Inda nanu millivolt range alli ittukolta idini. Similarly illi input impedance est ittukollana anta andre, let it be 25 ohm. Inda 25 ohm ge set maadkolana. ಮತ್ತೆ ಇಲ್ಲಿ ಔಟ್ಪುಟ್ ಇಂಪಡೆನ್ಸ್ ಏನಾಗಿರುತ್ತೆ ನೋಡ್ತಾ ಹೋಗೋಣ. ಲೆಟ್ ದ ಔಟ್ಪುಟ್ ಇಂಪಡೆನ್ಸ್ ಬಿ 5 kilo ohm. ಅದನ್ನ 5 kilo ohm ಗೆ ಸೆಟ್ ಮಾಡ್ಕೊಂಡಿದ್ದೀವಿ. ಈ ಕೇಸಲ್ಲಿ ನೋಡಿ, ನನಗೀಗ ಆಂಪ್ಲಿಫಿಕೇಶನ್ ಆಗಿದೆಯೋ ಇಲ್ಲೋ ಅಂತ ಗೊತ್ತಾಗಬೇಕು ಅಂತಂದರೆ ಐ ನೀಡ್ ಟು ಮೆಜರ್ ದ ಔಟ್ಪುಟ್ ವೋಲ್ಟೇಜ್ ವ್ಯಾಲ್ಯೂ. ನನಗೆ ಔಟ್ಪುಟ್ ವೋಲ್ಟೇಜ್ ವಿ ನಾಟ್ ಗೊತ್ತಾಗಬೇಕು. ವಿ ನಾಟ್ ಗೊತ್ತಾಗಬೇಕು ಅಂತ ಅಂದರೆ ನನಗೆ ಐ ನಾಟ್ ವ್ಯಾಲ್ಯೂ ಗೊತ್ತಿರಬೇಕು. ಸೊ ಐ ನಾಟ್ ವ್ಯಾಲ್ಯೂ ಗೊತ್ತಿದ್ದರೆ ಐ ನಾಟ್ ಇಂಟು ಝೆಡ್ ನಾಟ್ ಗಿವ್ಸ್ ಮೀ ದ ವ್ಯಾಲ್ಯೂ ಆಫ್ ವಿ ನಾಟ್. ಪ್ರಾಡಕ್ಟ್ ಆಫ್ ಐ ನಾಟ್ ಆ್ಯಂಡ್ ಝೆಡ್ ನಾಟ್ ಗಿವ್ಸ್ ಮೀ ದ ವಿ ನಾಟ್ ವ್ಯಾಲ್ಯೂ ಅಥವಾ ವಿ ನಾಟ್ ಅಥವಾ ವಿ ಓ ಆಯಿತಾ ಔಟ್ಪುಟ್ ವೋಲ್ಟೇಜನ್ನು ಕೊಡುತ್ತೆ. ಸೊ ಇಲ್ಲಿ ನನಗೆ ಐ ನಾಟ್ ವ್ಯಾಲ್ಯೂ ಅಥವಾ ಐ ಓ ವ್ಯಾಲ್ಯೂ ಗೊತ್ತಿರಬೇಕು. ಐ ಓ ವ್ಯಾಲ್ಯೂ ಗೊತ್ತಿರಬೇಕು ಅಂದರೆ ಐ ಎನ್ ವ್ಯಾಲ್ಯೂ ಗೊತ್ತಿರಬೇಕು. ಇನ್ಪುಟ್ ಕರೆಂಟ್ ವ್ಯಾಲ್ಯೂ ನನಗೆ ಗೊತ್ತಿರಬೇಕು. ಈ ಇನ್ಪುಟ್ ಕರೆಂಟನ್ನು ಈಗ ನಾನೀಗ ಫೈಂಡ್ ಔಟ್ ಮಾಡಬೇಕು. ಹೇಗೆ ಫೈಂಡ್ ಔಟ್ ಮಾಡೋದು ಆಯಿತಾ? Let me find out the input current. So input current IIN is equal to VIN divided by ZIN. So ellinda bantidu formula anta andre ohms law da formula. I is equal to V by R anta yenu last academic year alli odidvi, same formula tagondidivi. VIN divided by ZIN, R iro jagadalli Z ide aste, aitala. Iga VIN ಎಷ್ಟು ಇದೆ? ದಟ್ ಈಸ್ 25 ಮಿಲಿ ವೋಲ್ಟ್ಸ್ ಡಿವೈಡೆಡ್ ಬೈ, ಮಿಲಿ ಅಂತ ಹಾಕೋದ್ರ ಬದಲು ನಾವು ಬೇಕಾದ್ರೆ 25 ಇಂಟು
10 to the power of minus 3 divided by Zin eshtu ide, that is 25 ohm. So ille enagutte, so eradu cancel 20 konege baruvantadu Iin is equal to 25 cancel agi ille 1 bandirutte. So 1 into 10 to the power of minus 3 amps athava 1 milli amps anta barutte. So ee tara agutte. So idu aad mele next ನನಗೆ ಈ ಸಿ ಬಿ ಆ್ಯಂಪ್ಲಿಫೈಯರ್ ಅಂತ ಹೇಳಿದ್ದೀವಿ ಆಯಿತಾ. ಸೊ ಇನ್ ಕೇಸ್ ಆಫ್ ಸಿ ಬಿ ಆ್ಯಂಪ್ಲಿಫೈಯರ್ ಸೊ ಏನಾಗಿದೆ, ಸಿ ಬಿ ಆ್ಯಂಪ್ಲಿಫೈಯರಲ್ಲಿ ಐ ಸಿ ಅಥವಾ ಐ ಇ ಅಪ್ರಾಕ್ಸಿಮೇಟ್ಲಿ ಈಸ್ ಈಕ್ವಲ್ ಟು ಐ ಸಿ ಆಗಿರುತ್ತೆ. ಅಥವಾ ಇದನ್ನು ನಾವು ಹೀಗೆ ಕೂಡ ಹೇಳ್ಕೋಬೋದು, ಐ ಐ ಎನ್ ಅಪ್ರಾಕ್ಸಿಮೇಟ್ಲಿ ಈಸ್ ಈಕ್ವಲ್ ಟು ಐ ನಾಟ್ ಅಂತ. ಸೊ ಅಲ್ಲಿಗೆ ಐ ನಾಟ್ ವ್ಯಾಲ್ಯೂ ಎಷ್ಟಾಯಿತು, ದೇರ್ ಫೋರ್ ಐ ನಾಟ್ ಈಸ್ ಈಕ್ವಲ್ ಟು 1 milli amp. ಐ ನಾಟ್ ವ್ಯಾಲ್ಯೂ ಗೊತ್ತಾಯಿತು. ಸೊ ಈಗ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದೇನು, ವಿ ನಾಟನ್ನು ಫೈಂಡ್ ಔಟ್ ಮಾಡಬೇಕು. ವಿ ನಾಟ್ ಈಸ್ ಈಕ್ವಲ್ ಟು ಐ ನಾಟ್ ಇಂಟು ಝೆಡ್ ನಾಟ್. ಐ ನಾಟ್ ವ್ಯಾಲ್ಯೂ ಎಷ್ಟಿದೆ, 1 milli, 1 × 10⁻³ ಇಂಟು ಝೆಡ್ ನಾಟ್ ವ್ಯಾಲ್ಯೂ ಎಷ್ಟಿದೆ, 5 kilo, ಅಂದರೆ 5 × 10⁻³. ಇಲ್ಲಿ 10⁻³ + 3 ಕ್ಯಾನ್ಸಲ್ ಆಗುತ್ತೆ. ಸೊ ಕೊನೆಗೆ ನನಗೆ ವಿ ನಾಟ್ ಈಸ್ ಈಕ್ವಲ್ ಟು ಉಳಿಯುವಂಥದ್ದೆಷ್ಟು, 5 volts. ನೌ ಲೆಟ್ ಅಸ್ ಕಂಪೇರ್ ಇನ್ಪುಟ್ ವೋಲ್ಟೇಜ್ ಆ್ಯಂಡ್ ದ ಔಟ್ಪುಟ್ ವೋಲ್ಟೇಜ್. ಇನ್ಪುಟ್ ವೋಲ್ಟೇಜ್ ಈಸ್ 25 milli volts, ಔಟ್ಪುಟ್ ವೋಲ್ಟೇಜ್ ಈಸ್ 5 volts. 25 milli volts is the input voltage, 5 volts is the output voltage. That means output is amplified. Let us compare input voltage and output voltage. Here output voltage value is more greater than the input voltage. That means output voltage is definitely amplified, or the amplify agide. So this is the numerical illustration for the concept of working of amplifiers. So iga ನೋಡ್ತಾ ಹೋಗೋಣ, ಸಿ ಆ್ಯಂಪ್ಲಿಫೈಯರು ಸಿ ಬಿ ಆ್ಯಂಪ್ಲಿಫೈಯರು ಸಿ ಇ ಆ್ಯಂಪ್ಲಿಫೈಯರ್ ಮೂರರಲ್ಲೂ ಯಾವ್ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಒಂದು ಬೇಸಿಕ್ ಒಂದು ಬ್ರೀಫಾಗಿ ನಾನು ಹೇಳ್ತೀನಿ. ಲೆಟಸ್ ಸಿ. ಇನ್ ಕೇಸ್ ಆಫ್ ಸಿ ಬಿ ಆ್ಯಂಪ್ಲಿಫೈಯರ್, ಈಗ ನಾವೇನು ನೋಡಿದ್ವಿ, ಇದು ಸಿ ಬಿ ಆ್ಯಂಪ್ಲಿಫೈಯರ್ ಆಗಿತ್ತು. ಇನ್ ಕೇಸ್ ಆಫ್ ಸಿ ಬಿ ಆ್ಯಂಪ್ಲಿಫೈಯರ್ಸ್ ಐ ಸಿ ಅಪ್ರಾಕ್ಸಿಮೇಟ್ಲಿ ಈಕ್ವಲ್ ಟು ಐ ಇ, ದಟ್ ಈಸ್ ಐ ಸಿ ಅಪ್ರಾಕ್ಸಿಮೇಟ್ಲಿ ಐ ಇ ಇದೆ, ಐ ಸಿ ಅಪ್ರಾಕ್ಸಿಮೇಟ್ಲಿ ಈಕ್ವಲ್ ಟು ಐ ಇ ಆಗಿದೆ. ಅಂದರೆ ಇನ್ಪುಟ್ ಔಟ್ಪುಟ್ ಕರೆಂಟ್ ಏನಿದೆ ಅಪ್ರಾಕ್ಸಿಮೇಟ್ಲಿ ಈಕ್ವಲ್ ಟು ಇನ್ಪುಟ್ ಕರೆಂಟ್ ಆಗಿದೆ. ಹಾಗಾಗಿ ಈ ಪರ್ಟಿಕ್ಯುಲರ್ ಕೇಸಲ್ಲಿ ನಾವು ನೋಡಿದ್ದೇನು, ವೋಲ್ಟೇಜ್ ಆ್ಯಂಪ್ಲಿಫಿಕೇಶನ್ ನೋಡಿದ್ವೇ ವಿನಃ ಕರೆಂಟ್ ಆ್ಯಂಪ್ಲಿಫಿಕೇಶನ್ ನಮಗೆ ಇಲ್ಲಿ ಕಾಣಿಸಿಗಲಿಲ್ಲ. ಹಾಗಾಗಿ ಇನ್ ಕೇಸ್ ಆಫ್ ಸಿ ಬಿ ಆ್ಯಂಪ್ಲಿಫೈಯರ್ಸ್ ವಿ ಕ್ಯಾನ್ ಅಚೀವ್, ಆರ್ ವೋಲ್ಟೇಜ್ ಆ್ಯಂಪ್ಲಿಫಿಕೇಶನ್ ಕ್ಯಾನ್ ಬಿ ಅಚೀವ್ಡ್, ಕರೆಂಟ್ ಆ್ಯಂಪ್ಲಿಫಿಕೇಶನ್ ಇಸ್ ನಾಟ್ ಅಚೀವ್ಡ್. ಹಾಗಾಗಿ ಇಲ್ಲಿ ನಾನು ಬರೀತೀನಿ, ನೋ ಕರೆಂಟ್ ಆ್ಯಂಪ್ಲಿಫಿಕೇಶನ್. ವೋಲ್ಟೇಜ್ ಆ್ಯಂಪ್ಲಿಫಿಕೇಶನ್ ಆಗುತ್ತೆ, ಪವರ್ ಆ್ಯಂಪ್ಲಿಫಿಕೇಶನ್ ಕೂಡ ಆಗುತ್ತೆ, ಆದರೆ ಇಲ್ಲಿ ಯಾವುದೇ ಕರೆಂಟ್ ಆ್ಯಂಪ್ಲಿಫಿಕೇಶನ್ನು ಆಗೋದಿಲ್ಲ. ಯಾವುದರಲ್ಲಿ, ಸಿ ಬಿ ಆ್ಯಂಪ್ಲಿಫೈಯರಲ್ಲಿ. ಇನ್ ಕೇಸ್ ಆಫ್ ಸಿ ಇ ಆ್ಯಂಪ್ಲಿಫೈಯರ್, ನೌ ಲೆಟ್ ಅಸ್ ಕಮ್ ಬ್ಯಾಕ್ ಟು ಸಿ ಇ ಆ್ಯಂಪ್ಲಿಫೈಯರ್ ಆಯ್ತಲ್ಲ. ಸಿ ಇ ಆ್ಯಂಪ್ಲಿಫೈಯರ್, ಇನ್ ಕೇಸ್ ಆಫ್ ಸಿ ಇ ಆ್ಯಂಪ್ಲಿಫೈಯರ್, ಸಿ ಇ ಆ್ಯಂಪ್ಲಿಫೈಯರ್ಲ್ಲಿ ಏನಾಗಿರುತ್ತೆ ಅಂತಂದರೆ, ಕಾಮನ್ ಎಮಿಟರ್ ಕಾನ್ಫಿಗರೇಷನ್ನಲ್ಲಿ ಎಮಿಟರ್ ರೀಜನ್ ಗ್ರೌಂಡ್ ಆಗಿರುತ್ತೆ, ಬೇಸ್ ರೀಜನ್ಗೆ ಇನ್ಪುಟ್ ಅಪ್ಲೈ ಮಾಡಿರ್ತೀವಿ, ಔಟ್ಪುಟ್ನ ಕಲೆಕ್ಟರಲ್ಲಿ ತಗೊಳ್ತೀವಿ. ದಟ್ ಮೀನ್ಸ್ ಬೇಸ್ ಕರೆಂಟ್ ಇಸ್ ದ ಇನ್ಪುಟ್ ಕರೆಂಟ್, ಕಲೆಕ್ಟರ್ ಕರೆಂಟ್ ಇಸ್ ದ ಔಟ್ಪುಟ್ ಕರೆಂಟ್. ಇನ್ ಕೇಸ್ ಆಫ್ ಸಿ ಇ ಕಾನ್ಫಿಗರೇಷನ್, ಐ ಸಿ ಈಸ್ ಆಲ್ವೇಸ್ ಗ್ರೇಟರ್ ದ್ಯಾನ್ ಐ ಬಿ. ಹೇಗೆ ಹೇಳ್ತೀರಾ ಸರ್, ಐ ಸಿ ಈಸ್ ಆಲ್ವೇಸ್ ಗ್ರೇಟರ್ ದ್ಯಾನ್ ಐ ಬಿ? ಸೊ ಇದಕ್ಕೆ ನೋಡಿ, ನಾವು ಸಿ ಇ ಕಾನ್ಫಿಗರೇಷನ್ ಹೇಳಬೇಕಾದ್ರೆ ಒಂದು ಮಾತು ಹೇಳಿದ್ದೆ, ಏನಪ್ಪ ಅಂತ ಅಂದರೆ ಐ ಸಿ ಈಸ್ ಈಕ್ವಲ್ ಟು ಬೀಟಾ ಐ ಬಿ ಅಂತ. ಇನ್ ಕೇಸ್ ಆಫ್ ಕಾಮನ್ ಎಮಿಟರ್ ಕಾನ್ಫಿಗರೇಷನ್, ಕಲೆಕ್ಟರ್ ಕರೆಂಟ್ ಈಸ್ ಆಲ್ವೇಸ್ ಬೀಟಾ ಟೈಮ್ಸ್
higher than the base current. Base current in a beta times higher irutte. Athwa collector current is the product of base current and the current gain. Current gain matte base current in a product agirutte. Hagagi collector current is always higher than the base current. Therefore, in case of CE amplifier, current amplification, voltage amplification both are achieved. Along with that, power amplification is also achieved. Illi solpa mattige power adu moderate level alli power amplification kuda illi agutte aitalla. So current amplification, current and voltage amplification, both current and voltage amplification are achieved aitalla. Both current and voltage amplification are achieved. So erdu aitu volt, both current and voltage amplification erdu namge illi sikkaitu. Now in case of CC amplifier, common collector amplifier, common collector amplifier alli input current yavudu anta andre base current, output ಕರೆಂಟ್ ಯಾವುದು ಅಂತಂದ್ರೆ ಎಮಿಟರ್ ಕರೆಂಟ್. ಅಲ್ಲಿ ಏನಾಗಿರುತ್ತೆ, ಕಲೆಕ್ಟರ್ ರೀಜನ್ ನ ಗ್ರೌಂಡ್ ಮಾಡಿರ್ತೀವಿ. ಸೊ ಹಾಗಾಗಿ ಸೊ ಇಲ್ಲಿ ಏನಾಗಿರುತ್ತೆ, ಬೇಸ್ ಕರೆಂಟ್ಗಿಂತ ಎಮಿಟರ್ ಕರೆಂಟ್ ಯಾವಾಗಲೂ ಜಾಸ್ತಿ ಇರುತ್ತೆ. ವೆನ್ ಕಂಪೇರ್ ಟು ಬೇಸ್ ಕರೆಂಟ್, ಎಮಿಟರ್ ಕರೆಂಟ್ ಈಸ್ ಆಲ್ವೇಸ್ ಹೈಯರ್. ಸೊ ಹಾಗಾಗಿ ಈ ಕಂಡೀಷನ್ ಅಲ್ಲಿ ಏನಾಗುತ್ತೆ, ಇನ್ ಕೇಸ್ ಆಫ್ ಸಿಸಿ ಆಂಪ್ಲಿಫೈಯರ್ಸ್ ಕರೆಂಟ್ ಆಂಪ್ಲಿಫಿಕೇಶನ್ ಈಸ್ ಅಚೀವ್ಡ್ but not the voltage amplification. Voltage amplification illa agalla. Voltage enagirutte andre input and output voltages are same. Input matte output voltage same irutte. Adu idu ondu speciality. So adukke en martare nortta hogana. In case of CC amplifiers, IC anadkinta IE is greater than, IE is greater than IB. So hagagi only current amplification, only current amplification, only current amplification is achieved. Illi current amplification matra ee case alli agutte, yavudralli CC amplifier alli. For that reason this CC amplifier is either used as a current amplifier or it is used as a impedance matching circuit. Idana impedance matching circuit agi kuda idana balake madabahudu. Idara current amplification agutte, hagagi idana current amplifier agi balasabahudu. Jothege idralli input matte output voltage eradu same irutte. Input matte output voltage na parameter adu voltage parameter variation agala, hagagi idana impedance matching circuit agi kuda balastare. Jothege kelu kade idana buffer amplifier agi kuda balasuvantaha sadhyategalu ide, godaytalla. So this is about CC configuration ಬಗ್ಗೆ. ಇದಾದ್ಮೇಲೆ ನೆಕ್ಸ್ಟ್ ಕಾನ್ಸೆಪ್ಟ್ ಹೋಗೋಣ, ಯಾವುದಪ್ಪ ಅದಂತಂದ್ರೆ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆಂಪ್ಲಿಫಿಕೇಶನ್ ಅಂತ. ಸೊ ಏನದು, ವಾಟ್ ಈಸ್ ಮೆಂಟ್ ಬೈ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆಂಪ್ಲಿಫೈಯರ್? ಏನದು ಗ್ರಾಫಿಕಲ್ ಆಂಪ್ಲಿಫಿಕೇಶನ್, ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆಂಪ್ಲಿಫಿಕೇಶನ್ ಅಂದ್ರೆ ಏನು ಅಂತ ನೋಡ್ತಾ ಹೋಗೋಣ. ಈ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆಂಪ್ಲಿಫಿಕೇಶನ್ನ ನಾವು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಮತ್ತೆ ನಾವು ಸಿಇ ಕಾನ್ಫಿಗರೇಷನ್ನೇ ಕನ್ಸಿಡರ್ ಮಾಡ್ಕೋತೀವಿ. ಸಿಇ ಕಾನ್ಫಿಗರೇಷನ್ನ ಕನ್ಸಿಡರ್ ಮಾಡಿಕೊಂಡು ಸಿಇ ಕಾನ್ಫಿಗರೇಷನ್ನ ಔಟ್ಪುಟ್ ಕ್ಯಾರೆಕ್ಟರಿಸ್ಟಿಕ್ಸನ್ನು ಬರಿತೀವಿ, ಆಯಿತಾ? ಸೊ ನೋಡೋಣ, ಗ್ರಾಫಿಕಲ್ ರೆಪ್ರೆಸೆಂಟೇಷನ್, ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆಂಪ್ಲಿಫಿಕೇಶನ್. Graphical representation of amplification. Hege represent madodu amplification na graphically anta. So illi graphical representation madodakinta munche illi nodana, idralli eradu tara signal galna amplify martivi. Ondu small signals anna amplify martivi, mattondu large signals anna amplify martta hogtivi. Iga nimge question barbeku, what is meant by small signal, what is meant by large signal anta. Iga ನಾವು ಔಟ್ಪುಟ್ ಕ್ಯಾರೆಕ್ಟರಿಸ್ಟಿಕ್ಸನ್ನು ಬರೆದ್ವಿ. ಹೀಗೆ ಈ ಕಡೆ ವಿ ಸಿ ಇ ಇತ್ತು ಅಲಾಂಗ್ ಎಕ್ಸ್ ಆಕ್ಸಿಸ್, ಅಲಾಂಗ್ ವೈ ಆಕ್ಸಿಸ್ ಐ ಸಿ ಇತ್ತು, ಹೌದಲ್ವಾ? ಸೊ ಹೀಗೆ ಹೇಗೋ ಒಂದು ಗ್ರಾಫಿನ ಕರು ಬಂದಿತ್ತು, ಜೊತೆಗೆ ಸೊ ಹೀಗೊಂದು ಡಿ ಸಿ ಲೋಡ್ ಲೈನ್ನ ಡ್ರಾ ಮಾಡಿದ್ವಿ, ಅದಿಲ್ಲೆಲ್ಲೋ ಇಂಟರ್ಸೆಕ್ಟ್ ಆಗಿತ್ತು, ಇಲ್ಲೊಂದು ಕ್ಯೂ ಪಾಯಿಂಟ್ ಬಂದಿತ್ತು,
ಹೌದಲ್ವಾ? ಸೊ ಈ ಕ್ಯೂ ಪಾಯಿಂಟಿಂದ ನಾವು ಈಗೊಂದು ಪರ್ಪೆಂಡಿಕ್ಯುಲರ್ ಹಾರಿಜಾಂಟಲ್ ಪರ್ಪೆಂಡಿಕ್ಯುಲರು ಮತ್ತು ವರ್ಟಿಕಲ್ ಪರ್ಪೆಂಡಿಕ್ಯುಲರ್ಗಳನ್ನ ಡ್ರಾ ಮಾಡಿದ್ರೆ ನಮಗೆ ಅವು ಇಲ್ಲಿ ಈ ಪರ್ಪೆಂಡಿಕ್ಯುಲರ್ ಬಂದ್ಬಿಟ್ಟು ಎಕ್ಸ್ ಆಕ್ಸಿಸ್ ಮೇಲೆ ಇಂಟರ್ಸೆಕ್ಟ್ ಆಗುತ್ತೆ, ಈ ಪರ್ಪೆಂಡಿಕ್ಯುಲರ್ ಬಂದ್ಬಿಟ್ಟು ವೈ ಆಕ್ಸಿಸ್ ಮೇಲೆ ಇಂಟರ್ಸೆಕ್ಟ್ ಆಗುತ್ತೆ. ಈ ಪಾಯಿಂಟ್ಗೆ ನಾವು ವಿ ಸಿ ಇ ಕ್ಯೂ ಅಂತ ಕರಿತೀನಿ, ಈ ಪಾಯಿಂಟ್ಗೆ ಐ ಸಿ ಕ್ಯೂ ಅಂತ ಕರಿತೀನಿ. ವಿ ಸಿ ಇ ಕ್ಯೂ ಅಂದರೆ ವೋಲ್ಟೇಜ್ ಕಾಂಪೊನೆಂಟ್ ಆಫ್ ಕ್ಯೂ ಪಾಯಿಂಟ್, ಐ ಸಿ ಕ್ಯೂ ಅಂತಂದರೆ ಕರೆಂಟ್ ಕಾಂಪೊನೆಂಟ್ ಆಫ್ ಕ್ಯೂ ಪಾಯಿಂಟ್. ದಟ್ ಮೀನ್ಸ್ ಎ ಕ್ಯೂ ಪಾಯಿಂಟ್ ಹ್ಯಾಸ್ ಟೂ ಕಾಂಪೊನೆಂಟ್ಸ್, ಒನ್ ಈಸ್ ವೋಲ್ಟೇಜ್ ಕಾಂಪೊನೆಂಟ್ ಆ್ಯಂಡ್ ದ ಕರೆಂಟ್ ಕಾಂಪೊನೆಂಟ್. ಈ ವೋಲ್ಟೇಜ್ ಕಾಂಪೊನೆಂಟ್ ಮತ್ತು ಕರೆಂಟ್ ಕಾಂಪೊನೆಂಟ್ಸ್ ಆಫ್ ಕ್ಯೂ ಪಾಯಿಂಟ್ಸ್ಗೆ ನಾವು ವ್ಯಾಲ್ಯೂಸ್ ಆಫ್ ಕ್ಯೂ ಪಾಯಿಂಟ್ಸ್ ಅಂತ ಕರಿತೀವಿ. ವಿ ಕಾಲ್ ದಮ್ ಆಸ್ ವ್ಯಾಲ್ಯೂಸ್ ಆಫ್ ಕ್ಯೂ ಪಾಯಿಂಟ್ ಅಥವಾ ಕ್ಯೂ ಪಾಯಿಂಟ್ ವ್ಯಾಲ್ಯೂಸ್ ಅಂತ ಕರಿತೀವಿ. ಕ್ಯೂ ಪಾಯಿಂಟ್ ವ್ಯಾಲ್ಯೂಸ್ ಆಫ್ ಟ್ರಾನ್ಸಿಸ್ಟರ್ ಅಂತ ಕರಿತೀವಿ. ಸೊ ಯಾಕೆ ಹೇಳಿದೆ ಅಂತಂದರೆ, ಸ್ಮಾಲ್ ಸಿಗ್ನಲ್ ಲಾರ್ಜ್ ಸಿಗ್ನಲ್ ಅಂತ ನಾವು ಸಿಗ್ನಲ್ಗಳನ್ನ ಬೈಫರ್ಗೇಟ್ ಮಾಡಲಿಕ್ಕೆ ಈ ಕ್ಯೂ ಪಾಯಿಂಟ್ ವ್ಯಾಲ್ಯೂಸ್ ಆಫ್ ಟ್ರಾನ್ಸಿಸ್ಟರ್ ನಮಗೆ ಬೇಕಾಗುತ್ತೆ. ಆಯ್ತಲ್ಲ, ಸೊ ನೌ ಲೆಟ್ ಅಸ್ ಡಿಫೈನ್ ಸ್ಮಾಲ್ ಸಿಗ್ನಲ್. ಎ ಸ್ಮಾಲ್ ಸಿಗ್ನಲ್ ಇಸ್ ಅ ಇನ್ಪುಟ್ ಸಿಗ್ನಲ್ ಹೂಸ್ ವ್ಯಾಲ್ಯೂಸ್ ಆರ್ ಲೆಸ್ಸರ್ ದ್ಯಾನ್ ದ ಕ್ಯೂ ಪಾಯಿಂಟ್ ವ್ಯಾಲ್ಯೂಸ್ ಆಫ್ ಟ್ರಾನ್ಸಿಸ್ಟರ್. ಸೊ ಈಗ ಏನಂತ ಆಯ್ತು ಅಲ್ಲಿಗೆ ಸ್ಮಾಲ್ ಸಿಗ್ನಲ್ ಅಂತ, ಸ್ಮಾಲ್ ಸಿಗ್ನಲ್ಸ್ ಅಂತ ಅಂದರೆ ಆ ಸಿಗ್ನಲ್ ಏನಿರುತ್ತಲ್ಲ ಇನ್ಪುಟ್, ಸ್ಮಾಲ್ ಸಿಗ್ನಲ್ ಅಂತ ಅನ್ನೋದು ಒಂದು ಇನ್ಪುಟ್ ಸಿಗ್ನಲ್ಲು. ಆ್ಯಂಪ್ಲಿಫೈಯರ್ಗೆ ಇನ್ಪುಟ್ ಅಪ್ಲೈ ಮಾಡ್ತೀವಲ್ಲ ಆ ಇನ್ಪುಟ್ ಸಿಗ್ನಲ್ಲೇ, ಆ ಇನ್ಪುಟ್ ಸಿಗ್ನಲ್ಲಿನ ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂಸ್ ಏನಿರ್ತಾವಲ್ಲ, ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂಸು ಈ ಯಾವ ಆ್ಯಂಪ್ಲಿಫೈಯರ್ಗೆ ಅಪ್ಲೈ ಮಾಡಿರ್ತೀರಲ್ಲ ಆ ಆ್ಯಂಪ್ಲಿಫೈಯರಲ್ಲಿ ಒಂದು ಟ್ರಾನ್ಸಿಸ್ಟರ್ ಇರುತ್ತಲ್ಲ, ಆ ಟ್ರಾನ್ಸಿಸ್ಟರಿನ ಕ್ಯೂ ಪಾಯಿಂಟ್ ವ್ಯಾಲ್ಯೂಗಿಂತ ಅಪ್ಲೈಡ್ ಸಿಗ್ನಲ್ನ ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂಸ್ ಕಡಿಮೆ ಇದ್ದರೆ, ಸೊ ಅಂತಹ ಸಿಗ್ನಲ್ನ ಏನಂತ ಕರಿತೀವಿ, ಸ್ಮಾಲ್ ಸಿಗ್ನಲ್ ಅಂತ ಕರಿತೀವಿ. ಒನ್ಸ್ ಅಗೈನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಸ್ಮಾಲ್ ಸಿಗ್ನಲ್ ಈಸ್ ಅ ಇನ್ಪುಟ್ ಸಿಗ್ನಲ್ ವಿತ್ ಅ ಸ್ಮಾಲರ್ ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂಸ್ ಆರ್ ಲೆಸ್ಸರ್ ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂಸ್ ದ್ಯಾನ್ ದ ಕ್ಯೂ ಪಾಯಿಂಟ್ ವ್ಯಾಲ್ಯೂಸ್ ಆಫ್ ಟ್ರಾನ್ಸಿಸ್ಟರ್. ಟ್ರಾನ್ಸಿಸ್ಟರ್ನ ಕ್ಯೂ ಪಾಯಿಂಟ್ ವ್ಯಾಲ್ಯೂಗಿಂತ ಸಿಗ್ನಲ್, ಇನ್ಪುಟ್ ಸಿಗ್ನಲ್ಲಿನ ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂ ಕಡಿಮೆ ಇದ್ದರೆ ಅಂತಹ ಸಿಗ್ನಲ್ನ ಸ್ಮಾಲ್ ಸಿಗ್ನಲ್ಸ್ ಅಂತ ಕರಿತೀವಿ. ಆಯ್ತಲ್ಲ, ದ ಆ್ಯಂಪ್ಲಿಫೈಯರ್ ಸರ್ಕ್ಯೂಟ್ ವಿಚ್ ಆ್ಯಂಪ್ಲಿಫೈಸ್ ಆರ್ ವಿಚ್ ಈಸ್ ಡಿಸೈನ್ಡ್ ಟು ಆ್ಯಂಪ್ಲಿಫೈ ಸ್ಮಾಲ್ ಸಿಗ್ನಲ್ಸ್ ಈಸ್ ನೋನ್ ಆ್ಯಸ್ ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್. ಯಾವ ಆ್ಯಂಪ್ಲಿಫೈಯರೋ ಇಂತಹ ಸ್ಮಾಲ್ ಸಿಗ್ನಲ್ಗಳನ್ನ ಆ್ಯಂಪ್ಲಿಫೈ ಮಾಡಲಿಕ್ಕಾಗಿಯೇ ಡಿಸೈನ್ ಮಾಡಲಾಗಿದೆಯೋ ಅಂತಹ ಆ್ಯಂಪ್ಲಿಫೈಯರ್ಗಳನ್ನ ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್ ಅಂತ ನಾವು ಕರಿತೀವಿ. ಯೂಶ್ವಲಿ ವೋಲ್ಟೇಜ್ ಆ್ಯಂಪ್ಲಿಫೈಯರ್ಸ್ ಆರ್ ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್. ವೋಲ್ಟೇಜ್ ಆ್ಯಂಪ್ಲಿಫೈಯರ್ಗಳೇನಿರ್ತವೆ ಅವು ಸ್ಮಾಲ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್ ಆಗಿರುತ್ತೆ. ಇದಾದಮೇಲೆ ನಾವು ಲೆಟ್ ಅಸ್ ಡಿಫೈನ್ ಲಾರ್ಜ್ ಸಿಗ್ನಲ್. ಏನು ಲಾರ್ಜ್ ಸಿಗ್ನಲ್ ಅಂತ ಅಂದರೆ, ದೀಸ್ ಆರ್ ದ ಇನ್ಪುಟ್ ಸಿಗ್ನಲ್ಸ್. ಲಾರ್ಜ್ ಸಿಗ್ನಲ್ಸ್ ಆರ್ ದ ಇನ್ಪುಟ್ ಸಿಗ್ನಲ್ಸ್ ಹ್ಯಾವಿಂಗ್ ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂಸ್ ಹೈಯರ್ ದ್ಯಾನ್ ಆರ್ ಗ್ರೇಟರ್ ದ್ಯಾನ್ ದ ಕ್ಯೂ ಪಾಯಿಂಟ್ ವ್ಯಾಲ್ಯೂಸ್ ಆಫ್ ಟ್ರಾನ್ಸಿಸ್ಟರ್. ಯಾವ ಒಂದು ಇನ್ಪುಟ್ ಸಿಗ್ನಲ್ಲು ಆ ಇನ್ಪುಟ್ ಸಿಗ್ನಲ್ನ ಕ್ಯೂ ಪಾಯಿಂಟ್ ವ್ಯಾಲ್ಯೂಸು ಅಥವಾ ಆ ಇನ್ಪುಟ್ ಸಿಗ್ನಲ್ನ ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂಸು ಟ್ರಾನ್ಸಿಸ್ಟರ್ನ ಕ್ಯೂ ಪಾಯಿಂಟ್ ವ್ಯಾಲ್ಯೂಗಿಂತ ಜಾಸ್ತಿ ಇದ್ದರೆ ಅಂತಹ ಸಿಗ್ನಲ್ಗಳನ್ನ ನಾವೇನಂತ ಕರಿತೀವಿ ಅಂತಂದರೆ ಲಾರ್ಜ್ ಸಿಗ್ನಲ್ಸ್ ಅಂತ ಕರಿತೀವಿ. ಒನ್ಸ್ ಅಗೈನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಲಾರ್ಜ್ ಸಿಗ್ನಲ್ ಈಸ್ ಅ ಇನ್ಪುಟ್ ಸಿಗ್ನಲ್ ವಿತ್ ಅ ಆ್ಯಂಪ್ಲಿಟ್ಯೂಡ್ ವ್ಯಾಲ್ಯೂಸ್ ಗ್ರೇಟರ್ ದ್ಯಾನ್ ದ ಕ್ಯೂ ಪಾಯಿಂಟ್ ವ್ಯಾಲ್ಯೂಸ್ ಆಫ್ ಟ್ರಾನ್ಸಿಸ್ಟರ್. ಸೊ ಅಂಥದನ್ನು ಲಾರ್ಜ್ ಸಿಗ್ನಲ್ಸ್ ಅಂತ ಕರಿತೀವಿ. ದ ಆ್ಯಂಪ್ಲಿಫೈಯರ್ಸ್ ವಿಚ್ ಆರ್ ಡಿಸೈನ್ಡ್ ಟು ಆ್ಯಂಪ್ಲಿಫೈ ಲಾರ್ಜ್ ಸಿಗ್ನಲ್ಸ್ ಆರ್ ನೋನ್ ಆ್ಯಸ್ ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್. ಯಾವ ಆ್ಯಂಪ್ಲಿಫೈಯರ್ನ ಈ ಲಾರ್ಜ್ ಸಿಗ್ನಲ್ನ ಆ್ಯಂಪ್ಲಿಫೈ ಮಾಡಲಿಕ್ಕಾಗಿ ಡಿಸೈನ್ ಮಾಡಿದಾರೋ ಅಂತಹ ಆ್ಯಂಪ್ಲಿಫೈಯರ್ಸ್ನ ನಾವು ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್ ಅಂತ ಕರಿತೀವಿ. ಆಯ್ತಲ್ಲ, ಸೊ ಯೂಶ್ವಲಿ ಪವರ್ ಆ್ಯಂಪ್ಲಿಫೈಯರ್ಸ್ ಆರ್ ದ ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಸ್. ಪವರ್ ಆ್ಯಂಪ್ಲಿಫೈಯರ್ಗಳೇನಿರುತ್ತೆ ಅವು ಲಾರ್ಜ್ ಸಿಗ್ನಲ್ ಆ್ಯಂಪ್ಲಿಫೈಯರ್ಗಳಾಗಿ ಇರುತ್ತೆ. ಸೊ ಈಗ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆ್ಯಂಪ್ಲಿಫಿಕೇಷನ್. ಆ್ಯಂಪ್ಲಿಫಿಕೇಷನ್ನ ಗ್ರಾಫಿಕಲಿ ರೆಪ್ರೆಸೆಂಟ್ ಮಾಡೋದು ಹೇಗೆ, ಅದು ಸಿಇ ಕಾನ್ಫಿಗರೇಷನ್ಗೆ ಅಂತಂದರೆ ನಾನು ತೋರಿಸ್ತೀನಿ ನೋಡ್ಕೊಳ್ಳಿ. ಸೊ ಈ ಥರ ನನ್ನ ಹತ್ರ ಔಟ್ಪುಟ್ ಕ್ಯಾರೆಕ್ಟರಿಸ್ಟಿಕ್ ಕರ್ವ್ ಇರುತ್ತೆ. ಔಟ್ಪುಟ್ ಕ್ಯಾರೆಕ್ಟರಿಸ್ಟಿಕ್ ಕರ್ವಲ್ಲಿ ಹೀಗೊಂದು ಮೂರು ಕರುಗಳನ್ನ ತೊಗೊಂಡಿದ್ದೀವಿ ಅಂತ ಇಟ್ಕೊಳ್ಳಿ. ಈ ಥರ ವಿ ಹ್ಯಾವ್ ತ್ರೀ ಔಟ್ಪುಟ್ ಕ್ಯಾರೆಕ್ಟರಿಸ್ಟಿಕ್ ಕರ್ವ್ಸ್. ಆಯಿತಾ, ಫಾರ್ ಡಿಫರೆಂಟ್ ವ್ಯಾಲ್ಯೂಸ್ ಆಫ್ ಬೇಸ್ ಕರೆಂಟ್. ಇದು ಈ ಬೇಸ್ ಕರೆಂಟ್ ವ್ಯಾಲ್ಯೂ ಏನಿದೆ ಇದನ್ನು ಐ ಬಿ ಒನ್ ಅಂತ ಕರಿತೀನಿ. ಇಲ್ಲಿ ಒಂದು ಬೇಸ್ ಕರೆಂಟ್ ವ್ಯಾಲ್ಯೂ ಏನಿದೆ ಇದನ್ನು ನಾನು ಸೊ ಐ ಬಿ ಟೂ ಅಂತ ಕರಿತೀನಿ. ಇಲ್ಲೊಂದು ಬೇಸ್ ಕರೆಂಟ್ ವ್ಯಾಲ್ಯೂ ಏನಿದೆ ಇದನ್ನು ಐ ಬಿ ತ್ರೀ ಅಂತ ಕರಿತೀನಿ. ಇಲ್ಲಿ ಏನಾಗಿದೆ ಅಂತ ಅಂದರೆ ಐ ಬಿ ಒನ್ ಈಸ್ ಲೆಸ್ ದ್ಯಾನ್ ಐ ಬಿ ಟೂ ಆ್ಯಂಡ್ ಐ ಬಿ ಟೂ ಈಸ್ ಲೆಸ್ ದ್ಯಾನ್ ಐ ಬಿ ತ್ರೀ. ಈ ಥರ ಇದೆ.
ಆಯ್ತಲ್ವಾ. ಸೊ ಇಲ್ಲಿ ನನಗೆ ಮೂರು ಕ್ಯೂ ಪಾಯಿಂಟ್ಸ್ ಬರುತ್ತೆ. ಡಿ ಸಿ ಲೋಡ್ ಲೈನ್ ಈಸ್ ಇಂಟರ್ಸೆಕ್ಟಿಂಗ್ ವಿತ್ ತ್ರೀ ಕರ್ವ್ಸ್, ದೇರ್ ಫೋರ್ ತ್ರೀ ಕ್ಯೂ ಪಾಯಿಂಟ್ಸ್ ಆರ್ ಜನರೇಟೆಡ್ ಹಿಯರ್. ಆಯ್ತಾ, ಮೂರು ಕ್ಯೂ ಪಾಯಿಂಟ್ಗಳಲ್ಲಿ ನನಗೆ ಜನರೇಟ್ ಆಗಿದೆ. ಒಂದು ಮೊದಲನೇ ಕ್ಯೂ ಪಾಯಿಂಟ್ ಕ್ಯೂ ಒನ್ ಅಂತ, ಸೆಕೆಂಡ್ ಕ್ಯೂ ಪಾಯಿಂಟ್ ಕ್ಯೂ ಟು ಅಂತ, ಮೂರನೇ ಕ್ಯೂ ಪಾಯಿಂಟ್ ಕ್ಯೂ ತ್ರೀ ಅಂತ ಈ ಥರ ಬಂದಿದೆ. ಸೊ ಈಗ ನಾನೇನು ಬರೀಬೇಕು ಇದರಲ್ಲಿ, ಆಂಪ್ಲಿಫಿಕೇಷನನ್ನು ಗ್ರಾಫಿಕಲ್ಲಿ ರೆಪ್ರೆಸೆಂಟ್ ಮಾಡಬೇಕು. ಗೊತ್ತಾಯ್ತಾ ಹೇಗೆ ಮಾಡೋದು ಅಂತ ಅಂದರೆ, ನಾನೇನು ಮಾಡ್ತೀನಿ, ಇಲ್ಲಿಂದ ಒಂದು ಪರ್ಪೆಂಡಿಕ್ಯುಲರ್ ಲೈನನ್ನು ಹೀಗೆ ಡ್ರಾ ಮಾಡ್ಕೊಡ್ತೀನಿ. ವರ್ಟಿಕಲ್ ಪರ್ಪೆಂಡಿಕ್ಯುಲರ್ ಲೈನ್, ಇಲ್ಲಿಂದ ಈ ಕ್ಯೂ ಪಾಯಿಂಟಿಂದನೂ ಮತ್ತೊಂದು ವರ್ಟಿಕಲ್ ಪರ್ಪೆಂಡಿಕ್ಯುಲರ್ ಲೈನನ್ನು ಡ್ರಾ ಮಾಡ್ತೀನಿ. ಮೂರು ಕ್ಯೂ ಪಾಯಿಂಟ್ಗಳಿಂದ ವರ್ಟಿಕಲ್ ಪರ್ಪೆಂಡಿಕ್ಯುಲರ್ ಲೈನನ್ನು ನಾನು ಡ್ರಾ ಮಾಡಿಕೊಂಡೆ. ಹೀಗೆ ಐ ಗಾಟ್ ತ್ರೀ ವರ್ಟಿಕಲ್ ಪರ್ಪೆಂಡಿಕ್ಯುಲರ್ ಲೈನ್ಸ್. ಹಾಗೆಯೇ ಮೂರು ಕ್ಯೂ ಪಾಯಿಂಟ್ಗಳಿಂದ ಒಂದೊಂದು ಹಾರಿಜಾಂಟಲ್ ಪರ್ಪೆಂಡಿಕ್ಯುಲರ್ ಲೈನ್ಗಳನ್ನ ಕೂಡ ಡ್ರಾ ಮಾಡೋಣ, ನೋಡೋಣ ಯಾವ ಥರ ಬರುತ್ತದೋ ಅಂತ. ಸೊ ಇಲ್ಲೊಂದು, ಮತ್ತೆ ಈ ಥರ ಆಯ್ತಲ್ಲ. ಸೊ ಹೀಗೆ ಕ್ಯೂ ಪಾಯಿಂಟ್ಗಳು ನನಗೆ ಬಂದಿದೆ. ಸೊ ಜೊತೆಗೆ ಈ ಡಿ ಸಿ ಲೋಡ್ ಲೈನ್ ಇದೆಯಲ್ಲ, ಇದಕ್ಕೊಂದೊಂದು ಪರ್ಪೆಂಡಿಕ್ಯುಲರ್ನ ಡ್ರಾ ಮಾಡೋಣ. ಆಯ್ತಾ, ಸೊ ನನಗೆ ಮೂರು ಪರ್ಪೆಂಡಿಕ್ಯುಲರ್ಗಳು ಹೀಗೆ ಬರುತ್ತೆ. ಇಲ್ಲಿಗೊಂದು ಪರ್ಪೆಂಡಿಕ್ಯುಲರು, ಇಲ್ಲಿಗೊಂದು ಪರ್ಪೆಂಡಿಕ್ಯುಲರು, ಮತ್ತು ಇಲ್ಲಿಗೊಂದು ಪರ್ಪೆಂಡಿಕ್ಯುಲರ್. ಈಗ ಇನ್ಪುಟ್ ಕರೆಂಟ್ ಏನಿದೆಯಲ್ಲ, ಬೇಸ್ ಕರೆಂಟ್, ನಾನು ಸಿ ಆಂಪ್ಲಿಫೈರಿಗೆ ಅಪ್ಲೈ ಮಾಡೋವಂಥದ್ದು ಈಗ ಇದು, ಈ ಲೋಡ್ ಲೈನು ಮತ್ತು ಈ ಗ್ರಾಫು ಇದನ್ನು ನಾನು ಡ್ರಾ ಮಾಡಿದ ಯಾವ ಕಂಡೀಷನಲ್ಲಿ ಅಂದರೆ ನೋ ಸಿಗ್ನಲ್ ಕಂಡೀಷನಲ್ಲಿ. ಈಗ ನಾನೇನು ಮಾಡ್ತೀನಿ ಅಂತಂದರೆ, ಟ್ರಾನ್ಸಿಸ್ಟರ್ಗೆ, ಆ ಆಂಪ್ಲಿಫೈಯರ್ ಸರ್ಕ್ಯೂಟ್ಗೆ, ಸಿ ಆಂಪ್ಲಿಫೈಯರ್ಗೆ ನಾನು ಸಿಗ್ನಲ್ನ ಅಪ್ಲೈ ಮಾಡಿಬಿಟ್ಟೆ ಅಂತ ಇಟ್ಕೊಳ್ಳಿ. ಸಿಗ್ನಲ್ನ ಅಪ್ಲೈ ಮಾಡಿದಾಗ ಕ್ಯೂ ಪಾಯಿಂಟು ಈ ಕ್ಯೂ ಪಾಯಿಂಟ್ ಏನಿದೆಯಲ್ಲ, ನಾನೇನು ಮಾಡಿದ್ದೀನಿ ಅಂತಂದರೆ, ಕ್ಯೂ ಪಾಯಿಂಟ್ನ ಮಧ್ಯಕ್ಕೆ ನಾನು ಕ್ಯೂ ಒನ್, ಕ್ಯೂ ಟು, ಕ್ಯೂ ತ್ರೀನಲ್ಲಿ ಕ್ಯೂ ಟೂನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಬಯಾಸಿಂಗ್ ವೋಲ್ಟೇಜ್ ಯಾವ ಥರ ಅಪ್ಲೈ ಮಾಡಿದ್ದೀನಿ ಅಂತಂದರೆ, ಕ್ಯೂ ಪಾಯಿಂಟ್ ಇಲ್ಲಿ ಕೂರ್ಬೇಕು, ನನಗೆ ಬೇಕಾಗಿರೋ ಕ್ಯೂ ಪಾಯಿಂಟ್ ಈ ಕ್ಯೂ ಪಾಯಿಂಟ್ನ ಸೆಲೆಕ್ಟ್ ಮಾಡ್ಕೊಂಡು ನಾನು ಟ್ರಾನ್ಸಿಸ್ಟರ್ನ ಬಯಾಸಿಂಗ್ ಮಾಡಿದ್ದೀನಿ. ಎ ಸಿ ಸಿಗ್ನಲ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಾನು ಸೆಲೆಕ್ಟ್ ಮಾಡ್ಕೊಂಡ್ರೆ ಕ್ಯೂ ಪಾಯಿಂಟ್ ಇಲ್ಲೇ ಇರುತ್ತೆ. ಯಾವಾಗ ಎ ಸಿ ಸಿಗ್ನಲ್ನ ಸೆಲೆಕ್ಟ್ ಮಾಡ್ಕೋತೀನಿ, ಎ ಸಿ ಸಿಗ್ನಲ್ನ ಇದಕ್ಕೆ ಅಪ್ಲೈ ಮಾಡ್ತೀನಿ, ಕ್ಯೂ ಪಾಯಿಂಟ್ ನನಗೆ ಏನಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಇಟ್ ಸ್ಟಾರ್ಟ್ ಸ್ವಿಂಗಿಂಗ್ ಬಿಟ್ವೀನ್ ಕ್ಯೂ ತ್ರೀ ಟು ಕ್ಯೂ ಒನ್, ಕ್ಯೂ ತ್ರೀ ಟು ಕ್ಯೂ ಒನ್ ಮಧ್ಯೆ ಅದು ಸ್ವಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಯಾವುದು, ಇದು ಬೇಸ್ ಕರೆಂಟಿನ ವ್ಯಾಲ್ಯೂ ನಾನು ಹೇಳ್ತಿರೋದು. ಸೊ ಬೇಸ್ ಕರೆಂಟ್ ಯಾವ ಥರ ಸ್ವಿಂಗ್ ಆಗುತ್ತೆ ಅಂತ ಅಂದರೆ, ಬೇಸ್ ಕರೆಂಟಿನ ಸ್ವಿಂಗ್ ಹೀಗಿರುತ್ತೆ. ಎಲ್ಲಿಂದ ಎಲ್ಲಿಗೆ ಸ್ವಿಂಗ್ ಆಗ್ತಾ ಹೋಗುತ್ತೆ ಬೇಸ್ ಕರೆಂಟು, ಇಟ್ ಸ್ವಿಂಗ್ಸ್ ಫ್ರಮ್ ಕ್ಯೂ, ಇಟ್ ಸ್ಟಾರ್ಟ್ ಸ್ವಿಂಗಿಂಗ್ ಸ್ಟಾರ್ಟ್ಸ್ ಫ್ರಮ್ ಕ್ಯೂ ಟು ಆ್ಯಂಡ್ ರೈಸಸ್ ಟು ಕ್ಯೂ ತ್ರೀ ಆ್ಯಂಡ್ ಫಾಲ್ಸ್ ಟು ಕ್ಯೂ ಒನ್. ಸೊ ಕ್ಯೂ ಒನ್ ಮತ್ತು ಕ್ಯೂ ತ್ರೀ ಮಧ್ಯದಲ್ಲೇ ಸ್ವಿಂಗ್ ಆಗ್ತಾ ಹೋಗುತ್ತೆ. ಇಲ್ಲಿ ದೊಡ್ಡ ಕಾಣುತ್ತೆ, ಆದರೂ ಇದು ಇಟ್ ವಿಲ್ ಬಿ ಇನ್ ದ ರೇಂಜ್ ಆಫ್ ಮೈಕ್ರೋ ಆ್ಯಂಪ್ಸ್, ಮೈಕ್ರೋ ಆ್ಯಂಪ್ಸ್ ರೇಂಜಲ್ಲಿ ಇರುತ್ತೆ. ಸೊ ಇದಕ್ಕೆ ಕರೆಸ್ಪಾಂಡಿಂಗ್ ಆಗಿ ಔಟ್ಪುಟ್ ನೋಡಿ, ಔಟ್ಪುಟಲ್ಲಿ ಏನಾಗಿರುತ್ತೆ ಅಂದರೆ, ಔಟ್ಪುಟ್ ಆಫ್ ದ ಸಿ ಆ್ಯಂಪ್ಲಿಫೈಯರ್ ಆರ್ ಎನಿ ಅದರ್ ಆ್ಯಂಪ್ಲಿಫೈಯರ್, ಇಟ್ ಹ್ಯಾಸ್ ಟೂ ಕಾಂಪೊನೆಂಟ್ಸ್. ಒನ್ ಈಸ್ ಕರೆಂಟ್ ಕಾಂಪೊನೆಂಟ್, ದ ಅದರ್ ಒನ್ ಈಸ್ ವೋಲ್ಟೇಜ್ ಕಾಂಪೊನೆಂಟ್. ಕರೆಂಟ್ ಕಾಂಪೊನೆಂಟ್ನ ಈ ಕಡೆ ರೆಪ್ರೆಸೆಂಟ್ ಮಾಡ್ತೀನಿ, ವೋಲ್ಟೇಜ್ ಕಾಂಪೊನೆಂಟ್ನ ಈ ಕಡೆ ರೆಪ್ರೆಸೆಂಟ್ ಮಾಡ್ತೀನಿ. ಸೊ ಕರೆಂಟ್ ಕಾಂಪೊನೆಂಟ್ ಈ ಥರ ಸ್ವಿಂಗ್ ಆಗ್ತಾ ಇದ್ದರೆ, ವೋಲ್ಟೇಜ್ ಕಾಂಪೊನೆಂಟ್ ಕೂಡ ನನಗೆ ಸೊ ಇದೇ ಥರ ಇಲ್ಲಿ ಸ್ವಿಂಗ್ ಆಗ್ತಾ ಇರುತ್ತೆ. ನೋಡಿ, ದಿಸ್ ಸ್ವಿಂಗಿಂಗ್ ಇನ್ಪುಟ್ ಕರೆಂಟ್ ಸ್ವಿಂಗ್ಸ್ ಇನ್ ದ ರೇಂಜ್ ಆಫ್ ಮೈಕ್ರೋ ಆ್ಯಂಪ್ಸ್, ವೆರ್ ಆಸ್ ಔಟ್ಪುಟ್ ಕರೆಂಟ್ ಸ್ವಿಂಗ್ಸ್ ಇನ್ ದ ರೇಂಜ್ ಆಫ್ ಮಿಲಿ ಆ್ಯಂಪ್ಸ್. ಸೊ ಔಟ್ಪುಟ್ ವೋಲ್ಟೇಜ್ ನೋಡಿ, ಇನ್ಪುಟ್ ವೋಲ್ಟೇಜ್ನ ಸ್ವಿಂಗಿಂಗ್ ನಾನು ಇಲ್ಲಿ ತೋರ್ಸೋಕೆ ಆಗ್ತಾ ಇಲ್ಲ, ಬಟ್ ಇನ್ಪುಟ್ ಕರೆಂಟು ಮಿಲಿ ವೋಲ್ಟ್ಸ್ ರೇಂಜಲ್ಲಿ ಸ್ವಿಂಗ್ ಆಗ್ತಾ ಇದ್ದರೆ, ಔಟ್ಪುಟ್ ವೋಲ್ಟೇಜು ವೋಲ್ಟ್ಸ್ ರೇಂಜಲ್ಲಿ ಸ್ವಿಂಗ್ ಆಗ್ತಿರುತ್ತೆ, ದೇರ್ ಬೈ ಆಂಪ್ಲಿಫಿಕೇಶನ್ ಈಸ್ ಅಚೀವ್ಡ್. ಅಂದರೆ ನೋಡಿ, ಇಲ್ಲಿ ಮೈಕ್ರೋ ವೋಲ್ಟ್ಸ್, ಮೈಕ್ರೋ ಆ್ಯಂಪ್ಸ್ ಲೆವೆಲಲ್ಲಿ ಇದು ಸ್ವಿಂಗ್ ಆಗ್ತಾ ಇದ್ರೆ, ಇದು ಮಿಲಿ ಆ್ಯಂಪ್ಸ್ ರೇಂಜಲ್ಲಿ ಸ್ವಿಂಗ್ ಆಗ್ತಿರುತ್ತೆ. ಅಂದರೆ ನಮಗೆ ಇಲ್ಲೇನಾಯಿತು, ಆಬ್ವಿಯಸ್ಲಿ ಕರೆಂಟ್ ಆಂಪ್ಲಿಫಿಕೇಶನ್ ಆಗಿ ಹೋಯಿತು. ಸೊ ಆಂಪ್ಲಿಫಿಕೇಶನನ್ನು ಗ್ರಾಫಿಕಲಿ ರೆಪ್ರೆಸೆಂಟ್ ಮಾಡುವಂಥದ್ದು ಹೀಗೆ. ಆಯಿತಾ, ಇನ್ ದಿಸ್ ಮ್ಯಾನರ್ ವಿ ಕ್ಯಾನ್ ರೆಪ್ರೆಸೆಂಟ್ ದ ಗ್ರಾಫಿಕಲಿ ರೆಪ್ರೆಸೆಂಟ್ ದ ಆಂಪ್ಲಿಫಿಕೇಶನ್, ಆಂಪ್ಲಿಫಿಕೇಶನ್ನ ಗ್ರಾಫಿಕಲಿ ಹೀಗೆ ರೆಪ್ರೆಸೆಂಟ್ ಮಾಡ್ಬೋದು. ಸೊ ಈಗ ಸ್ಮಾಲ್ ಸಿಗ್ನಲ್ ಆಂಪ್ಲಿಫೈಯರ್ಗಳಲ್ಲಿ ಯಾವ ಥರ ಇರುತ್ತೆ, ಒಂದು ಏನೋ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಆಫ್ ಆಂಪ್ಲಿಫಿಕೇಶನ್, ಆಂಪ್ಲಿಫಿಕೇಶನ್ ಇನ್ ಅ ಟ್ರಾನ್ಸಿಸ್ಟರ್ ಫಾರ್ ಸ್ಮಾಲ್ ಸಿಗ್ನಲ್ಸ್ ಹೇಗಿರುತ್ತೆ, ಫಾರ್ ಲಾರ್ಜ್ ಸಿಗ್ನಲ್ಸ್ ಹೇಗಿರುತ್ತೆ, ಮತ್ತು ಕ್ಯೂ ಪಾಯಿಂಟಿನ ಪೊಸಿಷನ್ ವೇರಿ ಆದ ಹಾಗೆ ಈ ಔಟ್ಪುಟ್ ಯಾವ ಥರ ವೇರಿ ಆಗುತ್ತೆ ಅನ್ನೋದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಸೊ ಥ್ಯಾಂಕ್ ಯು.